ಏಯ್ ಅಡ್ನಾಡಿ ಮುದುಕಿ, ಬಾಯಿ ಬಾಯಿ ತೆಗೆದ್ರೆ ಬಾಯೊಳಗೆ ಬೂಸಿಟ್ಟು ಬಿಡ್ತೀನಿ. ಯಾವ ರಸ್ಯ ಮುಂದೆ ಏಯ್, ಈ ಮುಂದೆ ಮಗನ್ ಮಾತು ಕೇಳ್ಕೊಂಡು ಮನೆ ಜಪ್ತಿ ಮಾಡಿದ್ವಿ. ಯಾವ್ದಾದ್ರು ಸಿಕ್ಕಿಲ್ಲ ಪುಟುಗೋಸಿ. ಏಯ್ ನಡೀರೋ, ಏನೋ ಮಕ್ಕ ನೋಡ್ತೀಯ? ನಡಿ ನಡೀರೋ. ಸಾಹೇಬ್ರ ಹೆಂಗು ಹೊಟ್ಟೆ ಕಡೆ ಬಂದಿರಿ? ನನ್ ರಾಜ ಹುಂಜ ಕಳೆದೋಗದೆ. ಹೊಸಿ ಬುಡ್ಕೊಡಿ ಸ್ವಾಮಿ, ಹೊಸಿ ಬುಡ್ಕೊಡಿ ಸ್ವಾಮಿ, ಹೊಟ್ಟೆ ಕಡೆ ಬಂದಿವ್ರಿ. ಏ ಮುದುಕಿ, ಜ್ಞಾನ ನೆಟ್ಟಿಗೈತೋ ಇಲ್ವೋ ನಿನಗೆ? ನಮ್ ಕೆಲಸ ಹುಂಜ ಹೊಡ್ಕೋದಲ್ಲ. ನಮ್ಮನೇನ್ ಅನ್ಕೊಂಡಿದ್ದೆ ನೀನು? ಹುಂಜ ಹುಡ್ಬೇಕಂತೆ. ಹುಂಜುವ ಸರ್, ಏನೋ ಮುದ್ಕೆ ಗೋಗರಿತಾವಳೆ, ಕೇಸ್ ತಗೊಂಬಿಡಣ. ಏಯ್, ತಲೆಗಿಲಿ ಕೆಟ್ಟಿದೇನ್ರಿ ನಿಮ್ಗೆ? ಈ ಕೇರಿನಾಗೆ ಹೋಗಿ ಹುಂಜ ಹುಡುಕಾಯ್ತದೇನ್ರಿ? ಏನ್ರಿ ಮಾತಾಡ್ತೀರಾ ನೀವು? ಸರ್ ನಂಗ್ ಬಿಡಿ ಸರ್ ಆ ಕೆಲ್ಸವ, ನಂಗ್ ಬಿಡಿ. ನಿಮ್ ಬಿಟ್ಬಿಟ್ರೆ ಏನ್ ಮಾಡ್ತೀಯ? ಏನೋ ಮಾಡ್ತೀಯಾ? ಸಾರ್ ಸಾಕವಜ್ಜಿತಾವ, ಅದ್ರ ಜೊತೆದೆ ಇನ್ನೊಂದ್ ಹುಂಜ ಐತೆ. ಅದ್ರ ಫೋಟೋ ತೆಗೆದು ನಮ್ ಟೇಸನ್ನ ತೂಗಾಕಿದ್ರೆ ಹುಂಜ ಕದ್ದಿರೋ ಕಳ್ಳನ ಮಕ್ಕಳು ಟೇಸನ್ ತಂದೊಪ್ಪಿಸ್ತಾರೆ ಸಾರ್, ಟೇಸನ್ ತಂದೊಪ್ಪಿಸ್ತಾರೆ. ಒಳ್ಳೆ ಐಡಿಯಾ ಕಣೋ. ಬೇಷ್, ಆಟ ಮಾಡಿ ಸ್ವಾಮಿ, ಒಳ್ಳೆ ಐಡಿಯಾ. ಆಟ ಮಾಡಿ. ಹಂಗೆ ಮಾಡೋಣ, ಹಂಗೆ ಮಾಡ್ ಸ್ವಾಮಿ. ನಾನ್ ಮುಂಜಾವ ತಂದು ಕೊಡ್ತೀವಿ, ತಕೊಂಡೋಗಿ ರಾಜ ಮುಂಜಾ ಕರ್ಕೊಂಡ್ ಬನ್ನಿ ಸ್ವಾಮಿ. ನನ್ ಮುಂಜ ಸಿಕ್ಬಿಟ್ರೆ ಮಾದೇಸಪ್ಪನ್ಗೆ ಪೂಜೆ ಮಾಡಿಸ್ತೀನಿ. ನನ್ ಮುಂಜ ಸಿಕ್ಬಿಟ್ರೆ ಪಟಾಲ ಮುಂದೆ ಧೂಪ ಹಾಕಿಸ್ತೀನಿ. ಹಾ, ನನ್ ಮುಂಜ ಯಾವ ಕಳ್ ನನ್ ಮಗ ಕೊತ್ಕೊಂಡು ಹೋಗವನು ಅವನ ಅವನಿಗೆ ಸಿಡ್ಲು ಬಡಿಯ, ಅವನ್ ಸಾಟಕ್ ಬೆಂಕಿ ಹಾಕ. ನನ್ ಮುಂಜ ಕೊತ್ಕೊಂಡು ಹೋಗ್ಬಿಟ್ಟವನೆ. ಅವನ್ ಕೋಳಿಗೆ ನಾಗರಾವ್ ಕೊಡಿಯ ಹಾಳಾಗೋಗ. ನನ್ ಮುಂಜ ಕೊತ್ಕೊಂಡು ಹೋಗ್ಬಿಟ್ಟವನೆ. ನಾನು ಸ್ವಾಮಿ, ನನ್ ರಾಜ ಒಂದು ಜೊತ್ತಿರೋ ಕೋಳಿದು ಸ್ವಾಮಿ. ಇದನ್ನ ತಕೊಂಡೋಗಿ ನನ್ ರಾಜ ಹುಂಜನ ಕರ್ಕೊಂಡ್ ಬಂದ್ಬಿಡಿ ಸ್ವಾಮಿ. ಹಾ, ನನ್ ರಾಜ ಹುಂಜ ಇದು ಹೊಟ್ಟೆ ಓಡಾಡ್ತಿದ್ರೆ ಆನೆಯಾಗೆ ಅಂಬಾರಿ ಓಡಾಡ್ದಂಗ ಆಯ್ತಿತ್ತು. ತಕೊಳ್ಳಿ ಸ್ವಾಮಿ. ಸ್ವಾಮಿ, ನನ್ ಕೋಳಿ ಜೊತೆಗೆ ನಂದು ಒಂದು ತೋಟ ತೆಗೀರಿ ಸ್ವಾಮಿ, ತೋಟ ತೆಗೀರಿ. ಸ್ವಾಮಿ, ಇನ್ನೊಂದು ತೋಟ. ಹೊಳ್ಬೇಡ ಮಗ್ಳೆ, ಹೊಳ್ಬೇಡ. ನಿನ್ನ ರಾಜ ಹುಂಜ ತವ ಕರ್ಕೊಂಡು ಹೋಯ್ತವ್ರೆ. ರಾಜ ಹುಂಜನ್ ಕರ್ಕೊಂಡು ಬಂದ್ಬಿಡು ಮಗ್ಳೆ, ಹೊಳ್ಬೇಡ ಹೊಳ್ಬೇಡ. ತಕೊಳ್ಳಿ ಸ್ವಾಮಿ, ತಕೊಳ್ಳಿ. ಹೊಳ್ಬೇಡ ಚಂದ. ತಗೊಳ್ಳಿ ಸ್ವಾಮಿ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ನನ್ನುಂಜ ನನ್ನ ಒಟ್ಟಿಗೆ ಬಂದ್ಬಿಟ್ರೆ ಹಾಗೆ ಸಾಕು. ನನ್ನ ಒಟ್ಟಿಗೆ ಬರ್ಬೇಕು. ನನ್ನ ಒಟ್ಟಿಗೆ ಬರ್ಬೇಕು. ನನ್ನ ಒಟ್ಟಿಗೆ ಬರ್ಬೇಕು. ಒಳ್ಳೆ ಚಾನ್ಸು ಸರ್, ಒಳ್ಳೆ ಚಾನ್ಸು. ಹಟ್ಟಿ ಬಂದಿದ್ದಕ್ಕೂ ಸಾರ್ಥಕವಾಗೋಯ್ತು ಸಾರ್. ಅವತ್ತು ಎತ್ತಪ್ಪನವ್ರ ಮನೆಯಾಗ ಪಾರ್ಟಿ ಆಯ್ತಲ್ಲ, ಪಾರ್ಟಿ. ಕೋಳಿ ಸಾರು ಬೋಸ್ ಅಂದಾಗೈತೆ ಅಂತ ಬಾಯಿ ಚಪ್ಪರಿಸಿದ್ರಲ್ಲ, ಜೊಳ್ಳು ಸುರಿಸಿದ್ರಲ್ಲ, ಅದೇ ಸಾರ್ ರಾಜ ಹುಂಜ. ಅದರ ಜೊತೆದೆ ಈ ಮುಂಜಾನು ಸಾರ್, ಅದ್ರ ಜೊತೆದೆ ಈ ಮುಂಜಾನು. ಇವತ್ತು ನಮಗೆ ವರ್ಷ ತಡ್ಕೊ ಸಾರ್, ವರ್ಷ ತಡ್ಕೊ. ನನ್ ರಾಜ ಹುಂಜ, ರಾಜ ಹುಂಜನ ಪಡೆದು ಬಾಯಿಗೆ ಹಾಕೊಂಡ್ಬಿಟ್ರಾ? ರಾಜ ಹುಂಜನ ಪಡೆದು ಬಾಯಿಗೆ ಹಾಕೊಂಡ್ಬಿಟ್ರಾ? ನನ್ ರಾಜ ಹುಂಜಕ್ಕೆ ಬಾಯಿಗೆ ನೀರ್ ಬಿಟ್ಬಿಟ್ರು. ನನ್ ರಾಜ ಹುಂಜಕ್ಕೆ ಬಾಯಿಗೆ ನೀರ್ ಬಿಟ್ಬಿಟ್ರು. ನನ್ ರಾಜ ಹುಂಜನ ತುಂಡು ತುಂಡು ಮಾಡಿ ಕತ್ತರಿಸ್ಬಿಟ್ರ. ಕತ್ತರಿಸ್ಬಿಟ್ರ. ನನ್ ರಾಜ ಹುಂಜನ, ನನ್ ರಾಜ ಹುಂಜನ ಕುದಿಸ್ಬಿಟ್ಟು ತಿಂದ್ಬಿಟ್ರಾ? ಜೋಲ್ಸ್ಬಿಟ್ಟು ತಿಂದ್ಬಿಟ್ರಾ? ಹಾ, ನನ್ ರಾಜ ಹುಂಜನ ಕರುಳು ಬಗದು ಬಿಟ್ರ. ಕರುಳು ಬಗದು ಬಿಟ್ರ. ಅಯ್ಯೋ ಅಯ್ಯೋ ಅಯ್ಯೋ, ನನ್ ರಾಜ ಹುಂಜದ ಪುಟ್ಟನ ಪಕ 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 ಅಯ್ಯೋ ಹೊಡೆದು ಬಿಟ್ರು. ಪಕ ಪಕ ಕಿತ್ಬಿಟ್ರು. ಪಕ ಪಕ ಕಿತ್ಬಿಟ್ರು. ಕಿತ್ಬಿಟ್ರಪ್ಪ, ಕಿತ್ಬಿಟ್ರು. ನನ್ ರಾಜ ಹುಂಜನ, ನನ್ ರಾಜ ಹುಂಜನ ನುಂಗ್ಬಿಟ್ರು. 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 ನನ್ ರಾಜ ಹುಂಜ, ನನ್ ರಾಜ ಹುಂಜನ ಕಳ್ಳು ಬಗ್ದು ನೋಡ್ಬಿಟ್ರು. ಕಳ್ಳು ಬಗ್ದು ನೋಡ್ಬಿಟ್ರು.
ನನ್ ರಾಜ ಮುಂಜಾನ ನನ್ ರಾಜ ಮುಂಜಾನ ಬಡ್ದು ಬಾಯಿಗೆ ಹಾಕೊಂಡ್ಬಿಟ್ರು. ಬಡ್ದು ಬಾಯಿಗೆ ಹಾಕೊಂಡ್ಬಿಟ್ರು. ರಾಜ ಮುಂಜ ಲೇಖನ ನನ್ ರಾಜ ಮುಂಜ ಹೋಯ್ತು ಕಲ್ಲ. ಹೋಯ್ತು ಹೋಯ್ತು ಲೇ ಸಣ್ಣನೆ ನನ್ ರಾಜ ಹುಂಜ ಹೋಯ್ತು. ಲೇ ಪುಟ್ಕವ್ರಿ ನನ್ ರಾಜ ಹುಂಜ ಹೋಯ್ತು ಕಣ್ರೆ. ನನ್ ರಾಜ ಹುಂಜ ಇವಮ್ಮ ನನ್ ರಾಜ ಹುಂಜ ನನ್ ರಾಜ ಹುಂಜ ನನ್ ರಾಜ ಹುಂಜ ನನ್ ರಾಜ ಹುಂಜ ಹೋಯ್ತೆ. ನನ್ ರಾಜ ಹುಂಜ ಹೋಯ್ತು. ಎತ್ತಪ್ಪನೋರೇ ಸೌಕರ್ಯ ಎತ್ತಪ್ಪನವ್ರೆ ನಿಮ್ಮನ್ನ ದ್ಯಾವ್ರು ಅನ್ಕೊಂಡಿದ್ನಲ್ಲಪ್ಪ. ದ್ಯಾವ್ರಂತ ಮನಸ ಅನ್ಕೊಂಡಿದ್ದೆ. ದ್ಯಾವ್ರೆ ಮೋಸ ಮಾಡ್ಬಿಟ್ರೆ ನಮ್ಮಂತೂ ಬದುಕಕ್ಕಾಯ್ತದ? ಆಯ್ತದ? ಯಾವ್ರೆ ಮೋಸ ಮಚ್ಕೊಡೋ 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 ನನ್ ರಾಜ ಹುಂಜನ ಕತ್ತರಿಸೋರ್ನ ಕಟ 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 ಕತ್ತರಿಸ್ಬಿಡ್ತೀನಿ. ಮಚ್ಕೊಡೋ ನನ್ ರಾಜ ಹುಂಜ ಕ್ವಾ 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 ಕ್ವಾ. ಇದು ಸಾಕವ್ವಳ ಕಥೆಯಲ್ಲ. ಇದು ಸಾಕವ್ವಳ ಕಥೆಯಲ್ಲ. ಇದು ನಿತ್ಯ ಬದುಕಿ ನಿತ್ಯ ಸಾಯುವವರ ಕಥೆ, ವ್ಯಥೆ. ಇದು ಸಾಕವ್ವಳ ಸಾವಲ್ಲ, ಅವಳ ಕನಸುಗಳ ಸಾವು. ಇದು ಸಾಕವ್ವಳ ಸಮಾಧಿಯಲ್ಲ, ಸತ್ಯದ ಸಮಾಧಿ, ಹೋರಾಟದ ಸಮಾಧಿ. ಇದು ಸಾಕವ್ವಳ ಕೊನೆಯಲ್ಲ, ಒಂದು ಸಂಗ್ರಾಮದ ಕೊನೆ, ಒಂದು ಸಮಷ್ಟಿಯ ಕೊನೆ.
ಇಲ್ಲಿ ಇಲ್ಲಿ ನಡೆದದ್ದು ಹುಂಜದ ಕೊಲೆಯಲ್ಲ, ಒಂದು ಹುಂಜದ ಕೊಲೆಯಲ್ಲ, ನಂಬಿಕೆಯ ಕೊಲೆ, ವಿಶ್ವಾಸದ ಕೊಲೆ. ಇದು ಸಾಕವ್ವನ ಒಡಲಾಳವಲ್ಲ, ಅಸಹಾಯಕರ ಎದೆಯಾಳ, ಅಸಹಾಯಕರ ಎದೆಯಾಳ. ಇದು ಸಾಕವ್ವನ ಅಂತ್ಯವಲ್ಲ, ಸಾಕವ್ವನಿಲ್ಲದ ಸಮಾಜದ ಅಂತ್ಯ. ಸಾಕವ್ವನಂತಹ ಸಂಸ್ಕಾರದ ಅಂತ್ಯ. ಒಂದು ಒಟ್ಟು ಸಂಸ್ಕೃತಿಯ ಅಂತ್ಯ, ಅನುಭವದ ಅಂತ್ಯ, ಅನುಭಾವದ ಅಂತ್ಯ, ಅನುಭವದ ಅಂತ್ಯ. ಸಾಕವ್ವನಂತಹ ಹೆಜ್ಜೆಯನ್ನು ನೀಗಿಕೊಂಡ ನಾವು ಹತಭಾಗ್ಯರು, ಹತಭಾಗ್ಯರು, ಹತಭಾಗ್ಯರು.